ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಶಾಂತಕುಮಾರ್ ಕ್ಲಾಸಸ್. ಈ ವಿಡಿಯೋದಲ್ಲಿ ಜನರಲ್ ಸೈನ್ಸ್ ಟಾಪಿಕ್ಕು ಆ್ಯಸಿಡ್ ರೈನ್ ಅಥವಾ ಆಮ್ಲ ಮಳೆ ಬಗ್ಗೆ ತಿಳ್ಕೊಳ್ಳೋಣ. ನಾರ್ಮಲ್ಲಾಗಿ ಮಳೆ ಬೀಳ್ತಕ್ಕಂಥದ್ದು ಕೂಡ ಸ್ವಲ್ಪ ಮಟ್ಟಿಗೆ ಆ್ಯಸಿಡಿಕ್ ಆಗಿರುತ್ತೆ. ಅದರದ್ದು pH ಲೆವೆಲು 5.6 ಇರುತ್ತೆ. ಎನಿ ರೈನ್ಫಾಲ್ ಆ್ಯಸ್ pH ವ್ಯಾಲ್ಯೂ ಲೆಸ್ ದ್ಯಾನ್ 5.6 ಈಸ್ ಡಿಫೈನ್ ಆ್ಯಸ್ ಆ್ಯಸಿಡ್ ರೈನ್. pH ವ್ಯಾಲ್ಯೂ 5.6ಗಿನ ಕಡಿಮೆ ಇರ್ತಕ್ಕಂತಹ ರೈನನ್ನು ಆ್ಯಸಿಡ್ ರೈನ್ ಅಂತ ಕರೀತಾರೆ. ಆ್ಯಸಿಡ್ ರೈನ್ ಈಸ್ ಕಾಸ್ಡ್ ಬೈ ಸಲ್ಫರ್ ಡೈಆಕ್ಸೈಡ್ ಆ್ಯಂಡ್ ನೈಟ್ರೋಜನ್ ಆಕ್ಸೈಡ್ಸ್ ಅಂತೇಳಿ. ಕೈಗಾರಿಕೆಗಳು, ವಾಹನಗಳು ಹಾಗೂ ಫಾಸಿಲ್ ಫ್ಯೂಯಲ್ಸ್ ಬರ್ನಿಂಗಿಂದ ಬಿಡುಗಡೆ ಆಗ್ತಕ್ಕಂಥ ಹೊಗೆಯಲ್ಲಿ ಈ ಸಲ್ಫರ್ ಡೈಆಕ್ಸೈಡು ಹಾಗೂ ನೈಟ್ರೋಜನ್ ಆಕ್ಸೈಡ್ಗಳು ಇರ್ತವೆ. ಇವು ಭೂಮಿಯ ವಾತಾವರಣವನ್ನು ಸೇರಿ ಅಲ್ಲಿ ಮೋಡಗಳ ನೀರಿನೊಂದಿಗೆ ಹಾಗೂ ಆಮ್ಲಜನಕದೊಂದಿಗೆ ವರ್ತಿಸಿ ಸಲ್ಫರ್ ಡೈಆಕ್ಸೈಡ್ ಇದ್ದದ್ದು ಸಲ್ಫೂರಿಕ್ ಆ್ಯಸಿಡ್ ಆಗುತ್ತೆ ಹಾಗೂ ನೈಟ್ರೋಜನ್ ಆಕ್ಸೈಡ್ ಇದ್ದದ್ದು ನೈಟ್ರಿಕ್ ಆ್ಯಸಿಡ್ ಆಗುತ್ತೆ. ಈ ಎರಡು ಆ್ಯಸಿಡ್ಗಳು ಮಳೆ ಬೀಳುವ ಸಮಯದಲ್ಲಿ ಮಳೆ ನೀರಿನೊಂದಿಗೆ ಸೇರ್ಪಡೆಗೊಂಡು ಭೂಮಿಯ ವಾತಾವರಣವನ್ನು ಸೇರ್ತವೆ. ಇದರಿಂದ ಭೂಮಿಯ ಮೇಲಿರ್ತಕ್ಕಂತಹ ಸಸ್ಯಗಳ ಮೇಲೆ ಹಾನಿಯಾಗ್ತದೆ, ಕ್ಲೋರೋಫಿಲ್ ಅನ್ನು ನಾಶಗೊಳಿಸ್ತದೆ. ಭೂಮಿಯನ್ನು ಅತಿ ಹೆಚ್ಚು ಎಸಿಡಿಕ್ ಮಾಡೋದ್ರಿಂದ ಇರ್ತಕ್ಕಂತಹ ನ್ಯೂಟ್ರಿಯೆಂಟ್ಗಳು ನಾಶ ಆಗ್ತವೆ. ಇದರಿಂದ ಸಸ್ಯಗಳಿಗೆ ಬೇಕಾದ ಪೋಷಕಾಂಶಗಳನ್ನು ತೆಗೆದುಕೊಳ್ಳುವ ಶಕ್ತಿ ಕೂಡ ಕಡಿಮೆ ಆಗುತ್ತೆ. ಹಾಗೂ ಯಾವುದೇ ಮಾನ್ಯುಮೆಂಟ್ಸ್ಗಳ ಮೇಲೆ ಆ್ಯಸಿಡ್ ರೈನ್ ಬಿದ್ದರೆ ಅವುಗಳ ಹೊಳಪು ಕೂಡ ಕಡಿಮೆ ಆಗ್ತದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಆಗ್ರಾದಲ್ಲಿರುವ ತಾಜ್ ಮಹಲ್ ತನ್ನ ಹೊಳಪನ್ನು ಅಥವಾ ಬಣ್ಣವನ್ನು ಕಳ್ಕೊತಿದೆ. ಅದು ಅಮೃತ ಶಿಲೆಯಿಂದ ಮಾಡಲ್ಪಟ್ಟಿರೋದ್ರಿಂದ ಈ ಆ್ಯಸಿಡಿಂದ ರಿಯಾಕ್ಟ್ ಆಗಿ ತನ್ನ ಬಣ್ಣವನ್ನು ಕಳ್ಕೊತಿದೆ. ಹಲವಾರು ಎಕ್ಸಾಮಲ್ಲಿ ಕೇಳಿದರೆ ಆಮ್ಲ ಮಳೆಗೆ ಕಾರಣವಾಗ್ತಕ್ಕಂತಹ ಅನಿಲಗಳು ಯಾವಂತ ಇವೆರಡೇ ಮಾತ್ರ, ಸಲ್ಫರ್ ಡೈಆಕ್ಸೈಡ್ ಹಾಗೂ ನೈಟ್ರೋಜನ್ ಆಕ್ಸೈಡ್ಗಳು. ಇವೆರಡನ್ನ ನೆನ್ಪಿಟ್ಕೊಳ್ರಿ. ಇನ್ನು ಒಂದು ಎಕ್ಸಾಮಲ್ಲಿ ಕೇಳಿರೋ ಕ್ವಶನ್ ನೋಡೋಣ. ಆಮ್ಲ ಮಳೆಗೆ ಅತ್ಯಂತ ಸಂಬಂಧಿತ ಮತ್ತು ಹತ್ತಿರದ ಕಾರಣ ಕೆಳಗಿನವುಗಳಲ್ಲಿ ಯಾವುದು ಅಂತ ಕೇಳಿದರೆ ವಾತಾವರಣದಲ್ಲಿನ ಅಧಿಕ ಕಾರ್ಬನ್ ಮಾನಾಕ್ಸೈಡ್, ವಾತಾವರಣದಲ್ಲಿನ ಅಧಿಕ ಕಾರ್ಬನ್ ಡೈಆಕ್ಸೈಡ್, ವಾತಾವರಣದಲ್ಲಿನ ಅಧಿಕ ಗಂಧಕದ ಮಾನಾಕ್ಸೈಡ್, ಗಂಧಕ ಅಂದರೆ ಸಲ್ಫರ್ ಅಂತ ಕರೀತಾರೆ, ವಾತಾವರಣದಲ್ಲಿನ ಅಧಿಕ ಗಂಧಕದ ಡೈಆಕ್ಸೈಡ್. ಇಲ್ಲಿ ಮಾನೋ ಅಂದರೆ ಸಿಂಗಲ್ ಆಕ್ಸಿಜನ್ನು, ಡೈ ಅಂದರೆ 2 ಆಕ್ಸಿಜನ್ ಅಂತೇಳಿ, ಸಲ್ಫರ್ ಡೈಆಕ್ಸೈಡ್. ಇದಕ್ಕೆ ನೀವು ಆನ್ಸರ್ ಹೇಳ್ಬೋದಾಗಿರುತ್ತೆ. ಇದಕ್ಕೆ ಆನ್ಸರ್ ಬಂದು ಆಪ್ಷನ್ 4 ಆಗಿರುತ್ತೆ. ಸಲ್ಫರ್ ಡೈಆಕ್ಸೈಡು ಆಮ್ಲ ಮಳೆಗೆ ಕಾರಣ ಆಗ್ತದೆ. ನಾವು ಇತ್ತೀಚಿನ ದಿನಗಳಲ್ಲಿ ನ್ಯೂಸಲ್ಲಿ ಆವಾಗವಾಗ ಕೇಳ್ತಾ ಇರ್ತೀವಿ, ಅತಿ ಹೆಚ್ಚು ಪೊಲ್ಯೂಟೆಡ್ ಸಿಟಿಗಳು ಅಂದರೆ ದೆಹಲಿ ಮತ್ತು ಕೋಲ್ಕತ್ತಾ ಅಂತೇಳಿ. ದೆಹಲಿ ಮೊದಲನೇ ಸ್ಥಾನದಲ್ಲಿದ್ದರೆ ಕೋಲ್ಕತ್ತಾ 2ನೇ ಸ್ಥಾನದಲ್ಲಿದೆ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.